ಆದ ಭೃಗುದೇವನ ಮಂತ್ರೋಪಚಾರ, ಬ್ರಹ್ಮ ಜಾಲರೆ ಮೊದಲಾದ ಅದ್ಭುತ ಪರಾಕ್ರಮಗಳಿಂದ ಕೂಡಿದ ಈ ದಕ್ಷ ಬ್ರಹ್ಮನಿಂದ ಧಿಕ್ಕಾರ ಆ ಪ್ರಚಂಡ ಪರಶುವನಿಗೆ. ಭೃಗುದೇವ, ಯಜ್ಞ ಸಮಾರಂಭವು ಸಾಂಗವಾಗಿ ನೆರವೇರಲಿ. ಬಾಪುವಜ್ರ ದೇಹಿ, ಜ್ಞಾನದ ಮಾತ್ರದಲ್ಲಿ ಕಣ್ಣಿಗೆ ಕಾಣುವ ಬ್ರಹ್ಮಾಂಡವನ್ನು ಸೃಷ್ಟಿಸುವ ಈ ಭೃಗುವಿನ ಯಜ್ಞಕ್ಕೆ ಭಂಗವೇ ದಕ್ಷಪತಿ. ನೈಋತ್ಯ ಹುಟ್ಟಿದ ಮೇಘ ಮಾರುತನು ಮೋಡಗಳನ್ನು ಸ್ಪಂದಿಸಿ ಮಿಂಚು ಗುಡುಗಳಿಂದ ಉಂಟಾದ ಮಳೆಯು ತನ್ನ ಇಚ್ಛೆಯಿಂದ ಭೂರ್ಗಳೆದು ಬೀಳುವಾಗ ಸಣ್ಣ ಸಣ್ಣ ಸಲ ಎಂದಿರುವ ತಡೆಯುವಂತೆ ನಿರ್ವಿಘ್ನವಾಗಿ ನಡೆಯುವ ಯಜ್ಞವನ್ನು ತಡೆಯುವರು ಯಾರು? ಬಾಬು ಜಠಾಧಾರಿ, ನಿಮ್ಮಂತ ಅಗ್ರ ಪೂಜ್ಯರನಾದ ಗುರುದೇವನಲ್ಲವೇ ಈ ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯವೇನು ಬ್ರಹ್ಮದೇವ? ಭವಾನಿ ಯಾರು, ಅವಳ ಅರಸನಾರು? ಪರಮೇಷ್ಠಿಯೇ, ಸಾಕು ಬಾಯಿ ಮುಚ್ಚು. ಭೃಗುದೇವ, ಯಜ್ಞ ಸಮಾರಂಭವನ್ನು ಶಾಂತ ರೀತಿಯಲ್ಲಿ ನೆರವೇರಿಸಿ ಅದರ ವೈಭವವನ್ನು ಈ ಬ್ರಹ್ಮಾದಿ ದೇವತೆಗಳು ನೋಡಿ ಸಂತೋಷ ಪಡಲಿ. ಆಂ ಭೈರವಿ ಶಕ್ತಿಯೇ ನಮಃ, ದುರ್ಗಾ ದೇವಿ ಆಂ ಚಂಡಿಕಾ ದೇವಿ ನಮಃ. ಅಪ್ಪ ಅಪ್ಪ, ಅಕ್ಷಮಾಲಾಭರಣನನ್ನು ನಿಂದಿಸಬೇಡ, ದಕ್ಷ ದೇವನನ್ನು ಹಿಂಸಿಸಬೇಡ. ಶಾಂತನಾಗು. ಶಾಂತಿ ಇಲ್ಲ. ಅಕ್ಷದೇವನು ನನ್ನ ಭಾಗದ ದೈವ. ದಕ್ಷ ದೇವನ ನಿನ್ನ ಭಾಗ್ಯದ ಮೃತ್ಯು. ಮೃತ್ಯುಂಜಯನಲ್ಲಿ ವೈರ ಬೇಡ, ಯಜ್ಞ ವಿಜಯನಲ್ಲಿ ಆಟ ಬೇಡ. ಪತಿನಿಂದ ನೀನು ಮಾಡುವ ವಿಘಾತ, ಪಿತನಿಂದಲೇ ಮಾಡುವ ದೋಷಿ, ಪರಶಿವನನ್ನೇ ಮರೆತ ಘಾತಕ, ವರ ತಂದೆಯನ್ನು ಮರೆತ ಘಾತಕಿ. ಛೀ, ನೀನು ನನ್ನ ತಂದೆಯೇ ಅಲ್ಲ. ನೀನು ನನ್ನ ಮಗಳಲ್ಲ. ಸ್ಥಿರನಾಗು. ದಕ್ಷ, ಸಾಥಿ, ನಿನ್ನ ಯಜ್ಞ ಶಾಲೆಯಲ್ಲಿ ಅಲಂಕರಿಸಿದ ಋಷಿಗಳಿಗೆ, ಇಲ್ಲಿ ಕುಳಿತ ವಿಷ್ಣುವೇ ಮೊದಲಾದ ದೇವತೆಗಳಿಗೆ, ಈ ಹೋಮಾಗ್ನಿ ಪಾತ್ರ ಇಲ್ಲಿ ಕವಿ ಕವಿದು ಬೆಳಗುತ್ತಿರುವ ಯಜ್ಞೇಶ್ವರನಿಗೆ, ನನ್ನ ಪತಿಯಾದ ಭೂತೇಶ್ವರನಲ್ಲವೇ ಚೈತನ್ಯ ಸ್ವರೂಪ? ಚೈತನ್ಯ ಸ್ವರೂಪ, ಚೈತನ್ಯ ಸ್ವರೂಪ. ದಕ್ಷಯಜ್ಞದ ಭೂತೇಶ್ವರನಲ್ಲವೇ ನಿನ್ನ ತಂದೆ ದಕ್ಷ ಬ್ರಹ್ಮ? ಯಜ್ಞಾಧಿಕಾರಿಯೇ ಅಲ್ಲಿ ಕಾಣುವ ಭೃಗುದೇವ, ಕ್ಷಮಿಸಿರುವೆನು, ಎಚ್ಚರಿಕೆ. ದಕ್ಷ, ಭಯಂಕರವಾದ ಕಾಡಿನಲ್ಲಿ ಅದ್ಭುತ ಪ್ರವಾಹದಿಂದ ಉಂಟಾದ ನದಿಗಳು ತನ್ನಿಚ್ಛೆಯಂತೆ ಹರಿದಾಡಿ ದಡವನ್ನೆರಡು ಕೆಡಿಸಿಕೊಳ್ಳುವಂತೆ ಭೃಗು ದಕ್ಷ
ಎಂಬ ನದಿಗಳು ಇಹಪರ ದಳವನ್ನೆರಡು ಕೆಡಿಸಿಕೊಂಡು ನಾಶವಾಗಬೇಡಿ. ಸಾಥಿ, ಯಾವ ಮಹಾವೀರನು ತನ್ನ ಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂಬ ಒಂದು ಮಹಾದಾಸೆಯಿಂದ ಈ ದುರಂತವಾದ ನಕ್ಷೆಯನ್ನು ನಿರ್ಮಿಸಿರುವನು. ಆ ದುರಂತವಾದ ನಕ್ಷೆಯಿಂದ ಗಂಗಾ ಪ್ರವಾಹವು ಹೊರಹೊಮ್ಮುವ ತನಕ ಶಾಂತಿ ಇಲ್ಲ ಗೌರಿ, ಶಾಂತಿ ಇಲ್ಲ. ದೂರ್ತರ! ಸಾಧೆ ಅಂತಹ ಪವಿತ್ರವಾದ ಗಂಗಾ ಜಲದಲ್ಲಿ ನಿನ್ನಂತಹ ದಕ್ಷ ಬ್ರಹ್ಮರುಗಳು ಕೋಟಿ ಕೋಟಿ ಮುಳುಗಿ ನಾಶವಾಗಿರುವರು. ಗೌರಿ, ಗೌರಿ ಘನವಾದ ದಿಗ್ದರ್ಶದ ಹಬಲೆ ಭಿಕ್ಷುಕನನ್ನು ಕೈ ಹಿಡಿದ ಭಿಕ್ಷುಕಿ ಪದ್ಮಕರದಲ್ಲಿ ವಾಸ ಮಾಡುವ ಕಪ್ಪೆಯು ಬಲ್ಲದೆ ಪದ್ಮಗಂಧವನ್ನು ಅವನೇನು ಬಲ್ಲನು, ಅವನೇನು ಬಲ್ಲನು? ಆ ದರಿದ್ರ ಪರಶಿವನು ಈ ದಕ್ಷ ಬಾಂಧವ್ಯದ ಅಭಿಮಾನವನ್ನು. ದಕ್ಷ ದಕ್ಷ ದಸಗಿಟ್ಟು ಹಂಬಲಿಸಬೇಡ. ದರಿದ್ರದ ಪುಣ್ಯ ನಿಧಿಯೋ ಆ ನನ್ನ ಪರಶಿವನು ಯಾವ ಶಿವ ಎಂಬ ಎರಡಕ್ಷರವನ್ನು ಅಂತಿಮ ಕಾಲದಲ್ಲಿ ಉಚ್ಚರಿಸಿ ರವರವಾದಿ ಕುಂಬಿ ನರಕಾದಿ ಪಾತಕಗಳನ್ನೇ ನಿವಾರಿಸಿಕೊಳ್ಳುವರು. ಅಂತಹ ಶಿವನಾಮವೇ ನಿನಗೆ ವಿಷವಾದ ಮೇಲೆ ನಿನಗೆಲ್ಲಿಂದ ಬರಬೇಕು ಸುಖ ಸಂತೋಷ? ಸ್ಥಿರಳಾಗು ಗೌರಿ. ನಿನ್ನ ಪತಿ ಪರಶಿವನ ರಕ್ತಧಾರೆಯೇ ಹಾಜ್ಯರಸ, ಅವನ ಮಹತ್ತರವಾದ ಕರುಳುಗಳೇ ಯಜ್ಞ ಕುಂಡ, ಅವನ ಕಠಿಣ ಮೂಳೆಗಳೇ ಒಟ್ಟಿಲು, ಅವನ ಬೆರಳುಗಳೇ ಯಜ್ಞೇಶ್ವರನನ್ನು ಪ್ರತಿಷ್ಠೆ ಮಾಡುವ ಸಮ್ಮಿತ್ತುಗಳು, ಸಣ್ಣ ಸಣ್ಣ ಗ್ರಂಥಿಗಳೇ ತಿಲಗಳು, ಆ ದೂರ್ಜಡ್ಡಿಯ ಕೇಶರಾಶಿಯೇ ದರ್ಭಾಂಕರುಗಳು, ಅವನನ್ನು ಸುತ್ತು ಬಳಸಿರುವ ಅಷ್ಟ ಶಿವಗಣಾಂಗಗಳು. ಈ ಯಜ್ಞಕ್ಕೆ ಆವಿರ್ಭಾಗವೆಂದು ಭಾವಿಸಿರುವ ಈ ಯಜ್ಞವನ್ನು ನೀ ನೋಡು ಗೌರಿ, ನೀ ನೋಡು. ಜೈ ಭೈರವಿ, ಜೈ ಶಿವಶಂಕರ. ನಿಲ್ಲು ನಿಲ್ಲು. ನನ್ನ ಮನವು ಮಹಾದೇವನ ಮಹತ್ವಾಕಾಂಕ್ಷೆಯಿಂದ ನಿಶಬ್ದವಾಗಿರುವುದು. ಪಾಷಾಣ ಹೃದಯನೇ, ಕೌಸಾಭರಣಳೆ, ಪಾತಾಳ ತತ್ವದಂತೆ ಬುಸಗುಟ್ಟಬೇಡ, ಪಾತಾಳ ನದಿಯಂತೆ ಸಾಕ್ಷರ್ಯಬೇಡ. ಪತಿನಿಂದ ನೀನು ಮಾಡುವ ವಿಘಾತ. ಇನ್ನೊಂದು ಬಾರಿಯಾದರೂ ಶಿವನಾಮವನ್ನು ಕೇಳಿ ಎಚ್ಚರನಾಗು. ಇಲ್ಲವಾದರೆ ನಾಶವಾಗಿ ಹೋಗು. ನಾನು ಮರೆಯಾದ ಮೇಲಾದರೂ ನಿನಗೆ ಬುದ್ಧಿ ಬರಲಿ. ಶಂಕರ, ಪರಮೇಶ್ವರ, ನಾನಿನ್ನು ಕೈಲಾಸಕ್ಕೆ ಬರಲಾರೆನು. ನನ್ನ ಅಪರಾಧವನ್ನು ಮನ್ನಿಸು ದೇವ, ಮನ್ನಿಸು. ಅಪರಾಧವನ್ನು ಮನ್ನಿಸು ದೇವಾ. ಸಹಿಸಲಾರೆನೆ
ಶಿವಾಯ. ಸಪ್ತ ನಾವು ನಂದೀಶ ಶಿವಶಕ್ತಿಯನ್ನು ಒತ್ತಿ ಮೇಲಿನ ಶಕ್ತಿ ಹೀನ. ದ್ರೋಹಿ ಭೃಗು ಜಡಮುನಿಯನ್ನು ಕಟ್ಟಿ ದಕ್ಷನಲ್ಲಿ ದುರ್ಭೇದವನ್ನು ಬದಿಸಿದ ದುರ್ಘಾತ ವಿಷಯನ್ನು ಮರೆ ಮಾಚಿ ಸಿಂಗಾರವಾಗಿ ಕಾಣುತ್ತಿರುವ ಕಾಲ ಭುಜಂಗದಲ್ಲವೇ ನೀನು? ಧಿಕ್ಕಾರ ನಂದೀಶ್ವರ, ಸಣ್ಣ ಸಣ್ಣ ಕಲ್ಲು ಬಂಡೆಗಳಲ್ಲಿ ವಾಸ ಮಾಡುವ ನಿನಗೆ ಏಕೆ ಸುವೇಕದ ವಿಚಾರ? ನೀನೇನು ದಕ್ಷನಂತ ರಾಜನ, ಇಲ್ಲ ಈ ಭೃಗುವಿನಂತೆ ಪೂಜನ? ಭೃಗು ಕಣ್ಣೊಂದು ಹಾಳಾಯ್ತು. ಅವರಿವರ ಕೋಪದಲ್ಲಿ ನಿನಗಾಗುವುದು ಇನ್ನುಳಿದ 7 ಕಣ್ಣುಗಳಿಗೆ ದೀಕ್ಷೆ. ಧೂರ್ತ, ಯಾರೊಡನೆ ನಿನ್ನ ಮಾತು? ನಿನ್ನ ತನುಮನ ಧನವನ್ನು ಈ ಯಜ್ಞ ದೇವಿಗೆ ಅವಿರ್ಭಾವನಾಗಿ ಮಾಡುವೆನು. ಭೃಗು ಮತ್ತೆ ಅತಿ ಶೀಘ್ರದಲ್ಲೇ ನೀನನ್ನು ಸಂಧಿಸುವೆನು. ಆಗ ನಿನಗೆ ಗೊತ್ತಾಗುವುದು. ದಕ್ಷ ಮರವನ್ನು ಕರೆಯಲು ಬಾಂಬೆಯ ಮೈ ಮೇಲೆ ಬೀಳುವುದನ್ನು ತಿಳಿಯದೆ ಮರದಡಿಯಲ್ಲಿ ನಿಂತು ವಿವೇಕಿಯಾಗಬೇಡ. ಭೈರವೇ